नमस्कार वीक्षकरे एमपी न्यूज के स्वागत। बीजेपी मडलिगे शेडबा पट्टण पंचायती बेळगावी जिले कागवाड़ तालूकिन शेडबा पट्टण पंचायती के अध्यक्षरागी रवि कांबळे हागू उपाध्यक्षरागी सुरेखा शशिपाल कवटगी अविरोधवागी आय्केयादरु। अध्यक्ष हागू उपाध्यक्षरागी आय्केयादवर बेंबलिगरु शेडबा पट्टणदल्ली मालार्पणे माडि संभ्रमपट्टरु। ई संदर्भदल्ली बीजेपी मुखंडरद श्रीनिवास पाटील, शीतल पाटील, विठल चोळके, संदीप साळुंके, प्रवीण पाटील, पूपट कवटगी पट्टण पंचायत सदस्यरु सेरिदंते ग्रामस्थरु उपस्थितरिद्दरु। नम्म शेडबाद पट्टण पंचायतदल्ली नावु भारतीय पक्षदिंद इन्नु कैंडिडेट निल्लिसिदेवु। ಅವರಿಗೆ ಎಲ್ಲ ಕ್ಯಾಂಡಿಡೇಟ್ಸ್ ಎಲ್ಲ ಪಾರ್ಟಿ ಅವರು ಒಂದು ಬಿಜಿ ಪಾರ್ಟಿ ಒಂದು ಚಲು ಒಳ್ಳೆ ಕ್ಯಾಂಡಿಡೇಟ್ ನಿಲ್ಸಣ್ಣ ತಿಳ್ಕೊಂಡವರು ಅನಪೋಸ್ ಅವರಿಗೆ ಇಷ್ಟು ಅನಪೋಸ್ ಕೊಟ್ಟೆ ಇಷ್ಟು ಬಹುಮಾನ ನಮಗೆ ಕೊಟ್ಟಾರೆ ಅದ್ರ ಸಲುವಾಗಿ ಎಲ್ಲರಿಗೆ ನಾವು ಧನ್ಯವಾದ ಹೇಳ್ತೀವಿ। ಇದರ ಜೊತೆ ಇವತ್ತು ದಿನ ನಾವೇನಿಲ್ಲಿ ನಮ್ಮಿಂಥ ಸಾಮಾನ್ಯ ಕಾರ್ಯಕರ್ತರು ಇಲ್ಲಿ ಅಥವಾ ಮುಖಂಡರು ಇಲ್ಲಿ ಇಲ್ಲಿ ಬಂದಿದ್ದೀವಿ ಇದು ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಬಂದಿಲ್ಲ ನಾವು ಇಲ್ಲಿ ಹಿಳು ಸಲುವಾಗಿ ಬಂದಿದ್ದೀವಿ। ಇವತ್ತು ದಿನ ನೀವು ಇಲ್ಲಿ ಆರ್ಸಿ ಬಂದಿರಿ ಆರ್ಶ ಬಂದ ಬರೋ ತಕ್ಕ ಅಷ್ಟ ನೀವು ಬಿ ಜೆ ಪಿ ಕಾಂಗ್ರೆಸ್ ಜೆ ಡಿ ಎಸ್ ಅನ್ನೋದಿರ್ತೈತೆ ಪಕ್ಷ ಬಂದರೆ ಖರೆ ಆರ್ಶ ಬಂದಾಗ ಇಲ್ಲಿಂದ ಮುಂದೆ ಇಲ್ಲಿ ಯಾವುದು ಪಕ್ಷಪಾತ ಮಾಡಿಲ್ಲ ಜಾತಿಪಾತ ಮಾಡಿಲ್ಲ ಎಲ್ಲರೂ ನೀವು ಕೆಲಸ ಮಾಡಬೇಕು ಇದೊಂದು ಪೀರಿಯಡ್ ಮುಗಾನ ಇದೇ ರೀತಿಯಲ್ಲಿ ನಾವು ಎಲ್ಲರೂ ಇಲ್ಲಿ ಬರ್ತೀವಿ ನಿಮ್ಮ ಊರು ಡೆವಲಪ್ ಮಾಡಿದ್ರೆ ಡೆವಲಪ್ಮೆಂಟ್ ಎಲ್ಲ ನೋಡ್ಕೊಂಡು ಆ ಟೈಮ್ ನಾವು ಆ ದಿವಸ ಕರೆ ನಾವು ಸೆಲೆಬ್ರೇಷನ್ ಮಾಡೋರು ಅದು ಹ್ಯೂಸ್ ಎಲ್ಲ ಇಲ್ಲಿ ಬಂದಿದ್ದೀವಿ ಎಂಥ ಸೆಲೆಬ್ರೇಷನ್ ಮಾಡೋದು ಅವಕಾಶ ನಮ್ಮ ಇಲ್ಲಿ ನಾವು ಏನು ಹೊಸವಾಗಿ ಇಲ್ಲಿ ಆಯ್ಕೆ ಬಂದವರು ಅಧ್ಯಕ್ಷರದಾರ್ ಉಪಾಧ್ಯಕ್ಷರ ಅವರು ಮಾಡಿ ಕೊಡ್ತಾರೆ ಹಿಂಗೆ ತಿಳ್ಕೊಂಡು ಭರವಸೆ ಇಟ್ಕೊಂಡು ನಾವಿಲ್ಲಿ ಊರಿಂದ ಹೊರ ಹೋಗ್ತೀವಿ। ಥ್ಯಾಂಕ್ ಯು। ಉಪಾಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನವನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದು ಈ ಒಂದು ಕ್ಷಮಕ್ಕೆ ನನ್ನ ಪಟ್ಟಣ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ಹಾಗೂ ಜಿಲ್ಲಾ ಬಿ ಜೆ ಪಿಯ ಅಧ್ಯಕ್ಷರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀಮಂತ ಅತ್ತ ಪಾಟೀಲ್ ಅವರ ಅವರಿಗೂ ಹಾಗೂ ಕರ್ನಾಟಕದ ಉಪಮುಖ್ಯಮಂತ್ರಿಯಾದ ಲಕ್ಷ್ಮಣ ಸವದಿ ಅವರಿಗೂ ಹಾಗೂ ನಮ್ಮ ಕ್ಷೇತ್ರದ ಚಿಕ್ಕೋಡಿ ಜಿಲ್ಲೆಯ ಲೋಕಸಭಾ ಸದಸ್ಯರಾದಂತಹ ಅಣ್ಣಾಸಾಬ್ ಜಿಲ್ಲೆಯವರು ಹಾಗೂ ಈ ಒಂದು ನಮ್ಮ ಎಲ್ಲ ಬಿ ಜೆ ಪಿಯ ಮುಖಂಡರ ಶ್ರೀನಿವಾಸ ಪಾಟೀಲ್ ಅವರಿಗೂ ಕೂಡ ಒಂದು ವಂದನೆಯನ್ನು ಹೇಳ್ತೇನೆ ಅಭಿನಂದನೆ ಹೇಳ್ತೇನೆ। ಕಾಗವಾಡ ಕ್ಷೇತ್ರದಲ್ಲಿ ನಮ್ಮವರೇ ಆದ ಭಾರತೀಯ ಜನತಾ ಪಕ್ಷದ ಸಚಿವರು ಇದ್ದಾರೆ ಮತ್ತು ಸಮೀಪದ ಅಥಣಿಯಲ್ಲಿ ನಮ್ಮವರೇ ಆದ ಉಪಮುಖ್ಯಮಂತ್ರಿಗಳಿದ್ದಾರೆ ಅದಕ್ಕೆ ತಮ್ಮೆಲ್ಲರಲ್ಲಿ ಎಲ್ಲ ಸದಸ್ಯರಲ್ಲಿ ವಿನಂತಿ ಮಾಡ್ತೀನಿ ಈ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿ ಈ ಮತ್ತು ನಮ್ಮ ಸಚಿವರು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರ ಸಹಕಾರದಿಂದ ಹೆಚ್ಚಿನ ಹೆಚ್ಚು ಅನುದಾನಗಳನ್ನು ತಂದು ಇಲ್ಲಿ ಇಲ್ಲಿ ಕೆಲಸಕ್ಕೆ ಎಲ್ಲ ಕಾರ್ಯ ಕೆಲಸಗಳಿಗೆ ಒತ್ತು ಕೊಡಬೇಕಂಥೇಳಿ ನನ್ನ ಅವ್ರಿಗೆ ಇನ್ನೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಂದಿನ ಕಾರ್ಯ ಕೆಲಸಗಳಿಗೆ ಅವರಿಗೆ ಶುಭವನ್ನು ಹಾರಿಸ್ತಾ ನನ್ನ ಎರಡು ಮಾತಿಗೆ ವಿರಾಮ ಇಡ್ತೀನಿ। ಪಟ್ಟಣ ಪಂಚಾಯಿತಿಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ। ರವಿ ಕಾಂಬಳೆ ಅವರು ಅಧ್ಯಕ್ಷರಂತೆ ಮತ್ತು ಸುರೇಖಾ ಕೌಟಗಿ ಅವರು ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ। ಈ ಅದರ ಜೊತೆಗೆ ಉಳಿದ ಪಟ್ಟಣ ಪಂಚಾಯಿತಿ ಸದಸ್ಯರಿಗೆಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳ್ತೀನಿ ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದ್ದಕ್ಕೆ ಮತ್ತು ಬರುವ ದಿನಮಾನಗಳಲ್ಲಿ ಎಲ್ಲರೂ ಕೂಡಿ ಈ ಇಲ್ಲಿ ನಮ್ಮ ರಾಜ್ಯದ ರಾಜ್ಯದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ಸರ್ಕಾರವಿದೆ ಅದೇ ರೀತಿ ಕೇಂದ್ರದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ಸರ್ಕಾರವಿದೆ। ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ಐಶ್ವರ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಂಪಿ ನ್ಯೂಸ್ ಕನ್ನಡ।